ಸಾಧಾರಣ ಕಾಲದ 20ನೆಯ ಬುಧವಾರ. ಪ್ರವಾದಿ ಹೆಜಕೇಲನ ಗ್ರಂಥದಿಂದ ವಾಚನ. ಸರ್ವೇಶ್ವರ ಸ್ವಾಮಿ ಈ ವಾಣಿಯನ್ನು ನನಗೆ ದಯಪಾಲಿಸಿದರು. ನರಪುತ್ರನೇ, ಇಸ್ರಾಯೇಲ್ ಎಂಬ ಮಂದೆಯ ಕುರುಬರಿಗೆ ವಿರುದ್ಧ ಈ ದೈವೋಕ್ತಿಯನ್ನು ಪ್ರವಚನ ರೂಪವಾಗಿ ನುಡಿ. ಸರ್ವೇಶ್ವರನಾದ ದೇವರು ಇಂತೆನ್ನುತ್ತಾರೆ: ಅಯ್ಯೋ, ಸ್ವಂತ ಹೊಟ್ಟೆ ಹೊರೆದುಕೊಳ್ಳುವ ಇಸ್ರಾಯೇಲಿನ ಕುರುಬರಿಗೆ ಧಿಕ್ಕಾರ. ಕುರಿಗಳ ಹೊಟ್ಟೆ ಗಮನಿಸುವುದು ಕುರುಬರ ಧರ್ಮವಲ್ಲವೇ? ನೀವು ಅವುಗಳ ಹಾಲನ್ನು ಕುಡಿಯುತ್ತೀರಿ, ಉಣ್ಣೆಯ ಹೊದಿಕೆಯನ್ನು ಒದಿಯುತ್ತೀರಿ, ಕೊಬ್ಬಿದ ಕುರಿಗಳನ್ನು ಕಡಿಯುತ್ತೀರಿ, ಆದರೆ ಕುರಿಗಳನ್ನು ಮೇಯಿಸುವುದಿಲ್ಲ. ಹೌದು, ದುರ್ಬಲವಾದವುಗಳನ್ನು ನೀವು ಬಲಗೊಳಿಸಲಿಲ್ಲ, ರೋಗದವುಗಳನ್ನು ಸ್ವಸ್ಥ ಮಾಡಲಿಲ್ಲ, ಮುರಿದ ಅಂಗಗಳನ್ನು ಕಟ್ಟಲಿಲ್ಲ, ದಾರಿ ತಪ್ಪಿದವುಗಳನ್ನು ಮಂದೆಗೆ ಸೇರಿಸಲಿಲ್ಲ, ತಪ್ಪಿಸಿಕೊಂಡವುಗಳನ್ನು ಹುಡುಕಲಿಲ್ಲ, ಅವುಗಳನ್ನು ಹಿಂಸೆ ಬಲಾತ್ಕಾರಗಳಿಂದ ಆಳುತ್ತಾ ಬಂದಿದ್ದೀರಿ. ಕುರಿಗಾಹಿಗಳು ಇರಲಿಲ್ಲವಾದುದರಿಂದ ಅವು ಚದುರಿ ಹೋದುವು, ದಿಕ್ಕಾಪಾಲಾಗಿ ಕಾಡಿನ ಸಕಲ ಮೃಗಗಳಿಗೆ ತುತ್ತಾದವು. ನನ್ನ ಕುರಿಗಳು ಮಲೆನಾಡಿನಲ್ಲೆಲ್ಲ ಎತ್ತರವಾದ ಪ್ರತಿಯೊಂದು ಬೆಟ್ಟದ ಮೇಲೆ ಅಲೆದಾಡಿದವು. ಹೌದು, ನನ್ನ ಕುರಿಗಳು ಭೂಮಂಡಲದಲ್ಲೆಲ್ಲ ಚದರಿ ಹೋದವು, ಯಾರು ಅವುಗಳ ಹಿಂದೆ ಹೋಗಿ ಹುಡುಕಲಿಲ್ಲ. ಕುರುಬರೇ, ಸರ್ವೇಶ್ವರನ ಮಾತನ್ನು ಕೇಳಿರಿ. ಸರ್ವೇಶ್ವರನಾದ ದೇವರು ಇಂತೆನ್ನುತ್ತಾರೆ: ಅಯ್ಯೋ, ನನ್ನ ಕುರಿಗಳು ಕೊಳ್ಳೆಯಾದವು, ಕಾಡಿನ ಸಕಲ ಮೃಗಗಳಿಗೆ ತುತ್ತಾದವು. ಕುರುಬರೇ ಇರಲಿಲ್ಲ, ನನ್ನ ಕುರುಬರು ನನ್ನ ಕುರಿಗಳನ್ನು ಹುಡುಕಲಿಲ್ಲ. ಅವರು ಸ್ವಂತ ಹೊಟ್ಟೆ ಪಾಡನ್ನು ನೋಡಿಕೊಂಡರೇ ಹೊರತು ನನ್ನ ಕುರಿಗಳ ಹೊಟ್ಟೆಯನ್ನು ನೋಡಲೇ ಇಲ್ಲ. ಆದ ಕಾರಣ ಕುರುಬರೇ, ಸರ್ವೇಶ್ವರನ ವಾಕ್ಯವನ್ನು ಕೇಳಿರಿ. ಸರ್ವೇಶ್ವರನಾದ ದೇವರು ಇಂತೆನ್ನುತ್ತಾರೆ: ಅಕಟ ನನ್ನ ಜೀವದಾಣೆ, ನಾನು ಆ ಕುರಿಗಾಹಿಗಳಿಗೆ ವಿರುದ್ಧನಾಗಿದ್ದೇನೆ. ಅವರು ನನ್ನ ಕುರಿಗಳ ಲೆಕ್ಕವನ್ನು ನನಗೆ ಒಪ್ಪಿಸಬೇಕು. ನನ್ನ ಕುರಿ ಮೇಯಿಸುವ ಕೆಲಸದಿಂದ ಅವರನ್ನು ತೆಗೆದು ಬಿಡುವೆನು. ಆ ಕುರುಬರು ಇನ್ನು ಸ್ವಂತ ಹೊಟ್ಟೆಯನ್ನು ತುಂಬಿಸಿಕೊಳ್ಳರು. ನನ್ನ ಕುರಿಗಳು ಆಹಾರವಾಗಿ ಅವರ ಬಾಯಿಗೆ ಬೀಳದಂತೆ ಅವುಗಳನ್ನು ರಕ್ಷಿಸುವೆನು. ಸರ್ವೇಶ್ವರನಾದ ದೇವರು ಇಂತೆನ್ನುತ್ತಾರೆ: ಆಹಾ, ನಾನೇ ನನ್ನ ಕುರಿಗಳನ್ನು ಹಿಂಬಾಲಿಸಿ ಹುಡುಕುವೆನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭು, ಕುರಿಗಾಹಿಯಾಗಿರಲು ನನಗೆ ಕುಂದು ಕೊರತೆಗಳೆಲ್ಲಿಹವು ಎನಗೆ. ಪ್ರಭು, ಕುರಿಗಾಹಿಯಾಗಿರಲು ನನಗೆ ಕುಂದು ಕೊರತೆಗಳೆಲ್ಲಿಹವು ಎನಗೆ. ಹಸಿರುಗಾವಲುಗಳನ್ನೆನ್ನ ತಂಗಿಸುವನು, ತಿಳಿಕೊಳಗಳ ಬಳಿಗೆನ್ನ ಕರೆದೊಯ್ಯುವನು, ಪುನಶ್ಚೇತನಗೊಳಿಸುವನು ತನ್ನ ಪ್ರಾಣವನಾಥ. ಶ್ಲೋಕ. ಪ್ರಭು, ಕುರಿಗಾಹಿಯಾಗಿರಲು ನನಗೆ ಕುಂದು ಕೊರತೆಗಳೆಲ್ಲಿಹವು ಎನಗೆ. ಸನ್ಮಾರ್ಗದಲ್ಲಿ ನಡೆಸುವನು ತನ್ನ ನಾಮ ನಿಮಿತ್ತ. ಕಾರ್ಗತ್ತಲ ಕಣಿವೆಲಿನ ನಡೆವಾಗಲು ಅಂಜೇನು ಕೇಡಿಗೆ. ನಿನ್ನ ಕುರಿ ಕೋಲು ಧೈರ್ಯವನ್ನು ತರುವುದೆನಗೆ. ಕಾಣೆನೆಂದಿಗೂ ನಾ ದಿಗಿಲನ್ನು, ನೀನಿರಲು ನನ್ನೊಂದಿಗೆ. ಶ್ಲೋಕ. ಪ್ರಭು, ಕುರಿಗಾಹಿಯಾಗಿರಲು ನನಗೆ ಕುಂದು ಕೊರತೆಗಳೆಲ್ಲಿಹವು ಎನಗೆ. ಸಜ್ಜುಗೊಳಿಸುವೆ ನೀ ಶತ್ರುಗಳ ಕಣ್ಮುಂದೆ ನನಗೌತಣವನ್ನು, ಹಚ್ಚುವೆ ತಲೆಗೆ ತೈಲವನ್ನು, ತುಂಬಿ ತುಳುಕಿಸುವೆ ಪಾನ ಪಾತ್ರೆಯನ್ನು. ಶುಭ ಶಾಂತಿಯಿಂದ ನಾ ಬಾಳುವೆ ಜೀವಮಾನವೆಲ್ಲ, ದೇವ ಮಂದಿರದಲ್ಲಿ ನಾ ವಾಸಿಸುವೆ ಕಾಲವೆಲ್ಲ. ಶ್ಲೋಕ. ಪ್ರಭು, ಕುರಿಗಾಹಿಯಾಗಿರಲು ನನಗೆ ಕುಂದು ಕೊರತೆಗಳೆಲ್ಲಿಹವು ಎನಗೆ. ಘೋಷಣೆ. ಅಲ್ಲೆಲುಯ, ಅಲ್ಲೆಲುಯ. ನಿನ್ನ ಮಾರ್ಗವನ್ನು ಪ್ರಭು ನನಗೆ ತೋರಿಸು, ಸನ್ಮಾರ್ಗದಲ್ಲಿ ದೇವ ಎನ್ನ ಮುಂದಿಸು. ಅಲ್ಲೆಲುಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಈ ಸಾಮತೆ ಹೇಳಿದರು: ಸ್ವರ್ಗ ಸಾಮ್ರಾಜ್ಯವು ಹೀಗಿದೆ. ಒಬ್ಬ ಯಜಮಾನನಿಗೆ ಒಂದು ದ್ರಾಕ್ಷಿ ತೋಟವಿತ್ತು. ಅದರಲ್ಲಿ ಕೆಲಸ ಮಾಡುವುದಕ್ಕೆ ಕೂಲಿಗಾರರನ್ನು ಗೊತ್ತು ಮಾಡಲು ಅವನು ಬೆಳಗಿನ ಜಾವದಲ್ಲೇ ಹೊರಟ. ಆಳಿಗೆ ಒಂದು ಬೆಳ್ಳಿ ನಾಣ್ಯದಂತೆ ದಿನ ಕೂಲಿಯನ್ನು ಮಾತಾಡಿ ತೋಟಕ್ಕೆ ಕಳುಹಿಸಿದ. ಸುಮಾರು ಬೆಳಿಗ್ಗೆ 9 ಗಂಟೆಗೆ ಅವರು ಪುನಃ ಸಂತೆ ಬೀದಿಯ ಕಡೆ ಹೋದ. ಕೆಲಸವಿಲ್ಲದೆ ಸುಮ್ಮನೆ ನಿಂತುಕೊಂಡಿದ್ದ ಕೆಲವು ಕೂಲಿಗಾರರನ್ನು ಅಲ್ಲಿ ಕಂಡ. ನೀವು ನನ್ನ ದ್ರಾಕ್ಷಿ ತೋಟಕ್ಕೆ ಹೋಗಿರಿ, ನ್ಯಾಯವಾದ ಕೂಲಿಯನ್ನು ನಿಮಗೆ ಕೊಡುತ್ತೇನೆ ಎಂದ. ಅವರೂ ಹೋದರು. ಬಳಿಕ ಸುಮಾರು 12 ಗಂಟೆಗೊಮ್ಮೆ ಮತ್ತೆ 3 ಗಂಟೆಗೊಮ್ಮೆ ಹೋಗಿ ಇನ್ನೂ ಕೆಲವರನ್ನು ಕೆಲಸಕ್ಕೆ ಕಳುಹಿಸಿದ.
5 ಗಂಟೆಗೆ ಹೋದಾಗಲೂ ಬೇರೆ ಕೆಲವರು ಅಲ್ಲಿ ನಿಂತಿರುವುದನ್ನು ಕಂಡ. ದಿನವಿಡೀ ಕೆಲಸ ಮಾಡದೆ ಸುಮ್ಮನೆ ಇಲ್ಲಿ ನಿಂತಿದ್ದೀರಲ್ಲ ಏಕೆ ಎಂದು ಕೇಳಿದ. ಅದಕ್ಕೆ ಅವರು, ನಮ್ಮನ್ನು ಯಾರು ಕೂಲಿಗೆ ಕರೆಯಲಿಲ್ಲ ಎಂದರು. ಹಾಗಾದರೆ ನೀವು ಕೂಡ ನನ್ನ ದ್ರಾಕ್ಷಿ ತೋಟಕ್ಕೆ ಹೋಗಿ ಕೆಲಸ ಮಾಡಿ ಎಂದು ಹೇಳಿ ಅವರನ್ನು ಕಳುಹಿಸಿದ. ಸಂಜೆಯಾಯಿತು. ತೋಟದ ಯಜಮಾನ ತನ್ನ ಮೇಸ್ತ್ರಿಗೆ ಕೂಲಿ ಆಳುಗಳನ್ನು ಕರೆದು, ಕೊನೆಗೆ ಬಂದವರಿಂದ ಆರಂಭಿಸಿ ಮೊದಲು ಬಂದವರ ತನಕ ಕೂಲಿ ಕೊಡು ಎಂದ. ಅದರಂತೆ 5 ಗಂಟೆಗೆ ಗೊತ್ತು ಮಾಡಿದವರು ಬಂದಾಗ ಒಬ್ಬೊಬ್ಬನಿಗೆ 1 ಬೆಳ್ಳಿ ನಾಣ್ಯ ಸಿಕ್ಕಿತು. ಮೊದಲು ಗೊತ್ತು ಮಾಡಿದವರು ತಮ್ಮ ಸರದಿ ಬಂದಾಗ ತಮಗೆ ಹೆಚ್ಚು ಸಿಗುವುದೆಂದು ಭಾವಿಸಿದರು. ಆದರೆ ಅವರಿಗೂ 1 ಬೆಳ್ಳಿ ನಾಣ್ಯ ದೊರಕಿತು. ಅದನ್ನು ತೆಗೆದುಕೊಂಡಾಗ ಅವರು ದಣಿಯ ವಿರುದ್ಧ ಗೊಣಗಲಾರಂಭಿಸಿದರು. ಕಡೆ ಹೊತ್ತಿನಲ್ಲಿ ಬಂದ ಇವರು ಒಂದೇ 1 ಗಂಟೆ ಕೆಲಸ ಮಾಡಿದ್ದಾರೆ. ಬಿಸಿಲಲ್ಲಿ ಬೆಂದು ದಿನವೆಲ್ಲ ದುಡಿದ ನಮ್ಮನ್ನು ಇವರಿಗೆ ಸರಿಸಮ ಮಾಡಿದಿರಲ್ಲ ಎಂದರು. ಅದಕ್ಕೆ ಯಜಮಾನ ಅವರಲ್ಲಿ ಒಬ್ಬನಿಗೆ, ಅಯ್ಯ, ನಿನಗೆ ನಾನು ಅನ್ಯಾಯ ಮಾಡಿಲ್ಲ. ದಿನಕ್ಕೊಂದು ಬೆಳ್ಳಿ ನಾಣ್ಯದಂತೆ ನೀನು ನನ್ನೊಡನೆ ಒಪ್ಪಂದ ಮಾಡಿಕೊಳ್ಳಲಿಲ್ಲವೇ? ನಿನ್ನ ಕೂಲಿ ಏನೋ ಅದನ್ನು ತೆಗೆದುಕೊಂಡು ಹೋಗು. ನಿನಗೆ ಕೊಟ್ಟಷ್ಟನ್ನು ಈ ಕಟ್ಟ ಕಡೆಯವನಿಗೂ ಕೊಡುವುದು ನನ್ನ ಇಷ್ಟ. ನನ್ನದನ್ನು ನನ್ನಿಷ್ಟಾನುಸಾರ ಕೊಡುವ ಹಕ್ಕು ನನಗಿಲ್ಲವೇ? ನನ್ನ ಔದಾರ್ಯವನ್ನು ಕಂಡು ನಿನಗೇಕೆ ಹೊಟ್ಟೆ ಉರಿ ಎಂದ. ಹೀಗೆ ಕಡೆಯವರು ಮೊದಲಿನವರಾಗುವರು, ಮೊದಲಿನವರು ಕಡೆಯರಾಗುವರು ಎಂದು ಯೇಸು ಬೋಧಿಸಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ದೇವರು ಬರುವ ಸಮಯವಿದು, ನನ್ ಕರುಣೆ ಕತ್ತರಿಸು ಬರುವರಿದೋ. ಕಣ್ಣೀರ ಒರೆಸಿ ಸಂತೈಸಲು ರೊಟ್ಟಿಯ ರೂಪದಲ್ಲಿ ಇರುವರಿದೋ. ದೇವರು ಬರುವ ಸಮಯವಿದು, ನನ್ ಕರುಣೆ ಕತ್ತರಿಸು ಬರುವರಿದೋ. ಕಣ್ಣೀರ ಒರೆಸಿ ಸಂತೈಸಲು ರೊಟ್ಟಿಯ ರೂಪದಲ್ಲಿ ಇರುವರಿದೋ. ಆರಾಧನೆ ಆರಾಧನೆ ಯೇಸುವೇ ಆರಾಧನೆ. ಆರಾಧನೆ ಆರಾಧನೆ ಯೇಸುವೇ ಆರಾಧನೆ. ಆರಾಧನೆ ಆರಾಧನೆ ಪ್ರೀತಿಯೇ ಆರಾಧನೆ. ಆರಾಧನೆ ಆರಾಧನೆ ಪ್ರೀತಿಯೇ ಆರಾಧನೆ. ದಿಕ್ಕಿಲ್ಲದವರಿಗೆ ದಾರಿಯ ತೋರಲು, ನೊಂದ ಜನರ ಸಂತೈಸಲು,
ದಿಕ್ಕಿಲ್ಲದವರಿಗೆ ದಾರಿಯ ತೋರಲು, ನೊಂದ ಜನರ ಸಂತೈಸಲು, ಕಷ್ಟಪಟ್ಟವರಿಗೆ ಬಿಡುಗಡೆಯ, ರೋಗಿಗಳಿಗೆ ಆರೋಗ್ಯವ, ಕಷ್ಟಪಟ್ಟವರಿಗೆ ಬಿಡುಗಡೆಯ, ರೋಗಿಗಳಿಗೆ ಆರೋಗ್ಯವ ಕರುಣಿಸಲೆಂದು ಯೇಸು ಪ್ರಭು ರೊಟ್ಟಿಯ ರೂಪದಲ್ಲಿ ಇರುವರಿದೋ. ಕರುಣಿಸಲೆಂದು ಯೇಸು ಪ್ರಭು ರೊಟ್ಟಿಯ ರೂಪದಲ್ಲಿ ಇರುವರಿದೋ. ದೇವರು ಬರುವ ಸಮಯವಿದು, ನನ್ ಕರುಣೆ ಕತ್ತರಿಸು ಬರುವರಿದೋ. ಕಣ್ಣೀರ ಒರೆಸಿ ಸಂತೈಸಲು ರೊಟ್ಟಿಯ ರೂಪದಲ್ಲಿ ಇರುವರಿದೋ. ಆರಾಧನೆ ಆರಾಧನೆ ಯೇಸುವೇ ಆರಾಧನೆ, ಆರಾಧನೆ ಆರಾಧನೆ ಯೇಸುವೇ ಆರಾಧನೆ, ಆರಾಧನೆ ಆರಾಧನೆ ಪ್ರೀತಿಯೇ ಆರಾಧನೆ, ಆರಾಧನೆ ಆರಾಧನೆ ಪ್ರೀತಿಯೇ ಆರಾಧನೆ. ಸರ್ವರ ಪಾಪವ ಪರಿಹರಿಸಲೆಂದು ಮೂಕ ಕುರಿಮರಿಯವರಾದರು. ಸರ್ವರ ಪಾಪವ ಪರಿಹರಿಸಲೆಂದು ಮೂಕ ಕುರಿಮರಿಯವರಾದರು. ಸರ್ವರ ಪಾಪವ ಶಿಲುಬೆಯಲೊತ್ತು ತಮ ರಕ್ತ ಸುರಿಸಿ ಜಯ ತಂದರೇಸು. ಸರ್ವರ ಪಾಪವ ಶಿಲುಬೆಯಲೊತ್ತು ತಮ ರಕ್ತ ಸುರಿಸಿ ಜಯ ತಂದರೇಸು. ಕರುಣೆಯ ಕರ್ತರೇಸು ರೊಟ್ಟಿಯ ರೂಪದಲ್ಲಿ ಇರುವರಿದೋ. ಕರುಣೆಯ ಕರ್ತರೇಸು ರೊಟ್ಟಿಯ ರೂಪದಲ್ಲಿ ಇರುವರಿದೋ. ದೇವರು ಬರುವ ಸಮಯವಿದು, ನನ್ ಕರುಣೆ ಕತ್ತರಿಸು ಬರುವರಿದೋ. ಕಣ್ಣೀರ ಒರೆಸಿ ಸಂತೈಸಲು ರೊಟ್ಟಿಯ ರೂಪದಲ್ಲಿ ಇರುವರಿದೋ. ದೇವರು ಬರುವ ಸಮಯವಿದು, ನನ್ ಕರುಣೆ ಕತ್ತರಿಸು ಬರುವರಿದೋ. ಕಣ್ಣೀರ ಒರೆಸಿ ಸಂತೈಸಲು ರೊಟ್ಟಿಯ ರೂಪದಲ್ಲಿ ಇರುವರಿದೋ. ಆರಾಧನೆ ಆರಾಧನೆ ಯೇಸುವೇ ಆರಾಧನೆ, ಆರಾಧನೆ ಆರಾಧನೆ ಯೇಸುವೇ ಆರಾಧನೆ. ಬೆಟ್ಟಗಳಗಲಿದರೂ ಗುಡ್ಡಗಳು ಕದಲಿದರೂ ನನ್ನ ಪ್ರೇಮ ಶಾಶ್ವತ. ತಾಯಿ ನಿನ್ನನ್ನು ಒಂದು ಪಕ್ಷ ಮರೆತರೂ ನಿನ್ನ ಸೃಷ್ಟಿಕರ್ತನಾದ ನಾನೆಂದು ನಿನ್ನನ್ನು ಮರೆಯನು. ಭಯಪಡಬೇಡ, ಹೆದರಬೇಡ,
ನಾನಿರುವೆ ನಿನ್ನ ಸಂಗಡ. ನೀನಿಲ್ದೆ ಬಾಳಿಲ್ಲ ಯೇಸುವೇ, ನೀ ಸಾಕು ನನ್ನ ಬಾಳಿಗೆ. ನೀನಿಲ್ದೆ ಬಾಳಿಲ್ಲ ಯೇಸುವೇ, ನೀ ಸಾಕು ನನ್ನ ಬಾಳಿಗೆ. 100 ವರುಷ ಈ ಜಗದಿ ಬಾಳಿದರೇನು, ಒಂದಿವಸ ನಿನ್ ಜೊತೆಗೆ ಬಾಳೋದೆ ಮೇಲು. 100 ವರುಷ ಈ ಜಗದಿ ಬಾಳಿದರೇನು, ಒಂದಿವಸ ನಿನ್ ಜೊತೆಗೆ ಬಾಳೋದೆ ಮೇಲು. ಯೇಸುವೇ ನನ್ನ ಜೀವವೇ, ಯೇಸುವೇ ನನ್ನ ಪ್ರಾಣವೇ. ನನ್ನ ಬಾಳಲ್ಲಿ ಬರದಿದ್ದರೆ ನಾನೆಂದು ಮಣ್ಣಾಗಿ ಹೋಗುತ್ತಿದ್ದೆ. ನೀ ನನ್ನ ಬಾಳಲ್ಲಿ ಬರದಿದ್ದರೆ ನಾನೆಂದು ಮಣ್ಣಾಗಿ ಹೋಗುತ್ತಿದ್ದೆ. ಸಂಕಟದ ಸಮಯದಲ್ಲಿ ಸಂಗಡವಿದ್ದ ಸರ್ವೇಶ್ವರ ನಿಮಗೆ ಸ್ತುತಿ ವಂದನೆ. ಸಂಕಟದ ಸಮಯದಲ್ಲಿ ಸಂಗಡವಿದ್ದ ಸರ್ವೇಶ್ವರ ನಿಮಗೆ ಸ್ತುತಿ ವಂದನೆ. ಯೇಸುವೇ ಒಳ್ಳೆ ಕುರುಬನೇ, ನಿದ್ರಿಸದ ನನ್ನ ದೇವನೇ. ನಿನ್ನಿಂದ ದೂರಾದ ಕುರಿಮರಿ ನಾನು, ನನ್ನ ಹುಡುಕಿ ಬಂದಂತ ಕುರುಬನೇ ನೀನು. ನಿನ್ನಿಂದ ದೂರಾದ ಕುರಿಮರಿ ನಾನು, ನನ್ನ ಹುಡುಕಿ ಬಂದಂತ ಕುರುಬನೇ ನೀನು. ಮುಳ್ಳಿಂದ ರಕ್ಷಿಸಿದ ಕರುಣಾಮಯನೇ, ನಿನ್ನ ಮಹಿಮೆಯಿಂದೆಂದು ನಾ ಹಾಡುವೆ. ಮುಳ್ಳಿಂದ ರಕ್ಷಿಸಿದ ಕರುಣಾಮಯನೇ, ನಿನ್ನ ಮಹಿಮೆಯಿಂದೆಂದು ನಾ ಹಾಡುವೆ. ಯೇಸುವೇ ಒಳ್ಳೆ ಕುರುಬನೇ, ನಿದ್ರಿಸದ ನನ್ನ ದೇವನೇ.
ದುಃಖ ಮರೆಯಾಗಿದೆ. ನಿನ್ಮುಖವ ನೋಡಲು ನನ್ನ ಅರಳಿದೆ. ನೀ ನೋಡಲು ನನ್ನ ದುಃಖ ಮರೆಯಾಗಿದೆ. ನಿನ್ಮುಖವ ನೋಡಲು ನನ್ನ ಅರಳಿದೆ. ನಿನ್ನ ಸನ್ನಿಧಿ ಬಾಳಿಗೆ ಹಿತ ತಂದಿದೆ. ನಿನ್ನ ಸ್ಪರ್ಶ ನನ್ನ ಬಾಳಿಗೆ ಶ್ರುತಿ ಕೂಡಿದೆ. ನಿನ್ನ ಸನ್ನಿಧಿ ಬಾಳಿಗೆ ಹಿತ ತಂದಿದೆ. ನಿನ್ನ ಸ್ಪರ್ಶ ನನ್ನ ಬಾಳಿಗೆ ಶ್ರುತಿ ಕೂಡಿದೆ. ಸುವೆ ನನ್ನ ಕುರುಬನೇ, ನಿದ್ರಿಸದ ನನ್ನ ದೇವನೇ. ನಿಮ್ಮಿಂದ ದೂರಾಗಿ ನಾ ಬಾಳೆನು. ನಿಮ್ಮ ಮಡಿಲಲ್ಲಿ ಮಗುವಾಗಿ ನಾನಿರುವೆನು. ನಿಮ್ಮಿಂದ ದೂರಾಗಿ ನಾ ಬಾಳೆನು. ನಿಮ್ಮ ಮಡಿಲಲ್ಲಿ ಮಗುವಾಗಿ ನಾನಿರುವೆನು. ಕರವಿಡಿದು ನಿಮ್ಮ ಹಿಂದೆ ನಾ ನಡೆವೆನು. ನಿಮ್ಮ ಪಾದವ ಇನ್ನೆಂದು ಬಿಡೆನು ದೇವಾ. ಕರವಿಡಿದು ನಿಮ್ಮ ಹಿಂದೆ ನಾ ನಡೆವೆನು. ನಿಮ್ಮ ಪಾದವ ಇನ್ನೆಂದು ಬಿಡೆನು ದೇವಾ. ಯೇಸುವೇ ಒಳ್ಳೆ ಕುರುಬನೇ, ನಿದ್ರಿಸದ ನನ್ನ ದೇವನೇ. ನೀನಿಲ್ದೆ ಬಾಳಿಲ್ಲ ಯೇಸುವೇ. ನೀ ಸಾಕು ನನ್ನ ಬಾಳಿಗೆ.